ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ, ಇಂದಿನ ದಿನಗಳಲ್ಲಿ ಸಹಜವಾಗಿ ಗೊರಕೆ ಹೊಡೆಯುವಂಥದ್ದು ಇಂದು ಮತ್ತು ಹಿಂದಿನ ಕೂಡ ಇತ್ತು, ಈಗಲೂ ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಗೊರಕೆ ಹೊಡೆಯೋದ್ರಿಂದ ತುಂಬ ಅನೇಕ ರೀತಿಯಾದ ತೊಂದರೆಗಳು ಆಗುತ್ತೆ. ಯಾಕಂತಂದರೆ ಪಕ್ಕದಲ್ಲಿ ಮಲಗಿರ್ತಕ್ಕಂಥವ್ರ ಮಕ್ಕಳಿಗೆ ಆಗಿರ್ಬೋದು, ಮತ್ತು ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮ ಕುಟುಂಬದವ್ರಿಗೆ ಆಗಿರ್ಬೋದು, ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಸ್ನೇಹಿತರು ಮತ್ತೊಂದು ಎಲ್ಲರೂ ಕೂಡ ಕಿರಿಕಿರಿ ಆಗುವಂಥ ಈ ಸಂಗತಿ. ಇದರಿಂದ ಹೇಗೆ ಮುಕ್ತಿ ಹೊಂದಬೇಕು ಅನ್ನುವಂಥದ್ದು ಕೂಡ ತುಂಬ ನಿಮಗೆ ಗೊತ್ತಾಗೋದಿಲ್ಲ. ನಾವು ಯಾರು ಗೊರಕೆ ಹೊಡಿತಾ ಇರ್ತೀವಿ ಅಂಥವ್ರಿಗೆ ಗೊತ್ತಾಗೋದಿಲ್ಲ ಈ ಸಂಗತಿಗಳು. ಪಕ್ಕದಲ್ಲಿ ಇರ್ತಾರೆ ನೋಡಿ, ಅವರಿಗೆ ತುಂಬ ಸುತ್ತಿಗೆ ತಗೊಂಡು ಹೊಡೆದಂಗೆ ಇರುತ್ತೆ. ಗೊತ್ತಾಯ್ತು. ಅದು ಕೆಲವೊಬ್ರು ತುಂಬ ಡಿಸ್ಟರ್ಬೆನ್ಸು, ನಿದ್ದೆ ಕೂಡ ಅವ್ರಿಗೆ ಪಕ್ಕದಲ್ಲಿ ನಾವು ನಿದ್ದೆ ಮಾಡಿಬಿಡ್ತೀವಿ ಚೆನ್ನಾಗಿ, ಅವರು ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಅದರಿಂದ ತುಂಬ ಸುಲಭವಾದ ರೀತಿಯಲ್ಲಿ ಮುಕ್ತಿ ಹೊಂದ್ಬೋದು. ಗೊತ್ತಾಯ್ತರ. ಅದು ಗೊರಕೆ ಹೊಡೆಯುವಂಥದ್ದು ಏನಕ್ಕೆ ಬರುತ್ತೆ ಅಂತಂದರೆ, ನಮ್ಮ ಜೀವನ ಶೈಲಿ ಬದಲಾಗಿರುವುದರಿಂದ, ನಮ್ಮ ಆಹಾರ ಪದ್ಧತಿಗಳನ್ನು ಬದಲು ಮಾಡಿರುವುದರಿಂದ ಈ ರೀತಿ ಗೊರಕೆಗಳು ಬರುವಂಥದ್ದು ಸಹಜ. ಗಾಢವಾದ ನಿದ್ದೆ ಮಾಡುವ ಸಂದರ್ಭದಲ್ಲಿ ಕೂಡ ಗೊರಕೆ ಬರುವಂಥ ಸಂಗತಿಗಳು ಹೆಚ್ಚು ಇರುತ್ತೆ. ಅದು ಏನೇ ಇರಲಿ, ಅದರಿಂದ ಮುಕ್ತಿ ಹೊಂದುವಂಥದ್ದು ಬಹಳ ಮುಖ್ಯ. ಮುಕ್ತಿ ಬಂದರೆ ನಮಗೆ ಸೇಫ್, ನಮ್ಮ ಕುಟುಂಬದವ್ರಿಗೆ ಸೇಫ್, ಮತ್ತೊಬ್ಬರಿಗೆ ಸೇಫ್, ಮಗದೊಬ್ಬರಿಗೆ ಸೇಫ್, ಇಡೀ ಪ್ರಪಂಚಕ್ಕೆ ಸೇಫ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಲ್ವರ. ಅದು ಮೊದಲಿಗೆ ಏನಕ್ಕಾಗಿ ಬರುತ್ತೆ ಅಂತಂದರೆ, ನಾವು ಮಲಗಿದಾಗ ಬೆನ್ನಿನ ಮೇಲೆ ಮಲಗಿರ್ತೀವಿ. ನಾವು ಸಹಜವಾಗಿ ಬೆನ್ನಿನ ಮೇಲೆ ಮಲಗಿರುವಂಥದ್ದು. ಬೆನ್ನಿನ ಮೇಲೆ ಮಲಗಿದಾಗ ಏನಾಗುತ್ತೆ, ನಮ್ಮ ಈ ಮೂಗಿನ ಒಳ್ಳೆಗಳು ಒಳಭಾಗದಲ್ಲಿ ಕಫದ ಗುಳ್ಳೆಗಳು ಗಟ್ಟಿಯಾದ ರೀತಿಯಲ್ಲಿ ಮೂಗಿನ ಒಳಭಾಗಕ್ಕೆ ಬಂದು ಸೇರಿಕೊಂಡಾಗ ಏನಾಗುತ್ತೆ, ನಾವು ಈ ಮೂಗಿನಿಂದ ಉಸಿರು ಆಡೋದಿಲ್ಲ. ಆಗ ಏನಾಗುತ್ತೆ, ನಮ್ಮ ಈ ಮೂಗಿನ ಒಳ್ಳೆಗಳು ಬಂದ ತಕ್ಷಣ ನಮ್ಮ ಗಾಳಿ ಹಾಡಲೇಬೇಕಲ್ವ. ನಾವು ಮಲಗಿದಾಗ ಕೂಡ ನಮ್ಮ ಶ್ವಾಸ, ರೆಸ್ಪಿರೇಟರಿ ಸಿಸ್ಟಮ್ ಕೆಲಸ ಮಾಡ್ತಾ ಇರುತ್ತೆ. ಅದರಿಂದ ನಮ್ಮ ಹಾರ್ಟ್ ಬೀಟ್ ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದರಿಂದ ಈ ಒಳ್ಳೆಗಳು ಬಂದಾದ ತಕ್ಷಣ ನಾವು ಬಾಯಿಂದ ಉಸಿರಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಆಗ ಅನ್ನೋ ಸೌಂಡ್ ಬರುತ್ತೆ ನೋಡಿ. ನಾವು ಬಾಯಿ ತೆಗೆದಂಗೆ ಅಂದ್ರೆ ತಕ್ಷಣವೇ ಸಾಕು, ನಮ್ಮ ಬಾಯಿಯಿಂದ ಶ್ವಾಸ ಬರುವುದರಿಂದ ಈ ರೀತಿ ಗೊರಕೆ ರೀತಿ ಸೌಂಡ್ ಬರುತ್ತೆ. ಆ ಗೊರಕೆ ರೀತಿ ಸೌಂಡ್ ಮಾಡುವುದರಿಂದ ಆಯುಷ್ಯ ಕೂಡ ಕಮ್ಮಿ ಆಗುತ್ತೆ ಎನ್ನುವಂಥದ್ದು ಕೆಲವೊಂದು ವಿಜ್ಞಾನಿಗಳು ಹೇಳಿರುವಂಥದ್ದು. ಗೊತ್ತಾಯ್ತಾ. ಈಗ ನಾವೇನು ಮಾಡಬೇಕು ಅಂತಂದರೆ, ಸೈಡಿಗೆ ಬಲಭಾಗಕ್ಕೆ ತಿರುಗಿ, ಇಲ್ಲದೇ ಇದ್ದರೆ ಎಡಭಾಗಕ್ಕೆ ತಿರುಗಿ ಮಲಗೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ಗೊರಕೆ ಸೌಂಡ್ ಕೂಡ ಬರುವುದಿಲ್ಲ. ತುಂಬ ಸುಲಭವಾಗಿ ಈ ರೀತಿ ಮಾಡುವಂಥದ್ದು. ಮತ್ತು ಹಾಗೆ ಇನ್ನೂ ಒಂದು, ಮಲಗುವುದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಉಗುರು ಬೆಚ್ಚನೆ ಇರುವಂಥ ಕೊಬ್ಬರಿ ಎಣ್ಣೆಯನ್ನು, ಬೆಸ್ಟ್ ಅಂದರೆ ಕೊಬ್ಬರಿ ಎಣ್ಣೆ, ಕೆಲವರು ಸಾಸಿವೆ ಎಣ್ಣೆ ಬಳಸ್ತಾರೆ, ಕೆಲವರು ಬಾದಾಮಿ ಎಣ್ಣೆ ಕೂಡ ಬಳಸ್ತಾರೆ. ನಾನು ಹೇಳುವಂಥದ್ದು ಬೆಸ್ಟಲ್ಲಿ ಬೆಸ್ಟು ಅಂತಂದರೆ ಗಾಣದ ಎಣ್ಣೆ ಇರುವಂಥ ಕೊಬ್ಬರಿ ಎಣ್ಣೆಯನ್ನು ಬಳಸ್ಕೊಳ್ಳಿ, ಶುದ್ಧವಾಗಿರುವಂಥದ್ದು. ಮತ್ತು ಅದನ್ನು ಸ್ವಲ್ಪ ಬಿಸಿ ಮಾಡಿ ಈ ಒಳ್ಳೆಯಲ್ಲಿ ಒಂದನಿ, ಈ ಒಳ್ಳೆಯಲ್ಲಿ ಒಂದನಿ ಹಾಗೆ ಮಲಗೋ ಸಂದರ್ಭದಲ್ಲಿ ಹಾಗೆ ಮಲಗಿದ್ರೆ ಸಾಕು, ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತು ಹಾಗೆ ಗೊರಕೆ ಹೊಡೆಯೋದಿಲ್ಲ. ಈ ಗೊರಕೆ ಬರೋದಿಲ್ಲ ನಿಮಗೆ, ಪಕ್ಕದಲ್ಲಿ ಕೂಡ ಯಾರಿಗೂ ಕೂಡ ಡಿಸ್ಟರ್ಬೆನ್ಸ್ ಆಗುವುದಿಲ್ಲ. ಇದೊಂದು ರೀತಿ ಮಾಡುವಂಥದ್ದು. ಮತ್ತು ಇನ್ನೊಂದು, ಹೆಚ್ಚಿನ ರೀತಿಯಲ್ಲಿ ಆಯಿಲ್ ಫುಡ್ ತಿಂದಿರ್ತಾರೆ ಕೆಲವೊಬ್ಬರು. ಸಂಜೆ ಅದು ರಾತ್ರಿ ಹೊತ್ತಲ್ಲಿ ಹೆಚ್ಚು ರೀತಿಯಾದ ಆಯಿಲ್ ಕರೆದಿರ್ತಕ್ಕಂಥ ಪದಾರ್ಥಗಳನ್ನ, ಬೋಂಡ ಇರ್ಬೋದು, ಬಜ್ಜಿ ಇರಬಹುದು, ಈಗೆಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇರುತ್ತೆ ಅಂಥ ಕುರ್ಕುರೆ ಅಂಥದ್ದು ಇದೆಲ್ಲನೂ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ಅಲ್ಲಿ ಏನು ಸಿಗುತ್ತೆ ಎಲ್ಲನೂ ನಾವು ಕೈಗೆತ್ತಿ ಬಾಚ್ಕೊಂಬರುವಂಥದ್ದೇ ನಾವು ಮಾಡ್ತೀವಿ. ಆನಂತರ ಬಾಯಿ ಟೇಸ್ಟಿಗೆ ಬೇಕು ಅಂತೇಳಿ ನಾವೆಲ್ಲನೂ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತೀವಿ. ಆಯಿಲ್ ಕಂಟೆಂಟ್ ಇರುವಂಥ ಕರೆದಿರುವಂಥ ಪದಾರ್ಥಗಳನ್ನು ರಾತ್ರಿ ಹೊತ್ತು ಆದಷ್ಟು ನಿಷಿದ್ಧ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಈ ಥರ ಗೊರಕೆ ಹೊಡೆಯುವಂಥ ವ್ಯಕ್ತಿಗಳು ಈ ಥರ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಕೆಲವು ದಿನಗಳ ಕಾಲ. ಆನಂತರ ಬೇಕಾದ್ರೆ ನೀವು ಸೇವನೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಲಿಮಿಟಲ್ಲಿ ತೊಗೊಳ್ಳಿ. ಪ್ರತಿಯೊಂದು ವಿಷಯಗಳಲ್ಲಿ ನಾನು ಹೇಳುವಂಥದ್ದು ಲಿಮಿಟಾಗಿ ಎಷ್ಟು ತೊಗೊಳ್ತೀರೋ ಅಷ್ಟು ಸೇಫ್ ಇರುತ್ತೆ ನಿಮ್ಮ ಬಾಡಿ. ಗೊತ್ತಾಯ್ತಾ.
ಹೆಚ್ಚಿನ ರೀತಿ ಮದ್ಯಪಾನ ಮತ್ತು ಧೂಮಪಾನ ಹೆಚ್ಚಾಗಿ ಸೇವನೆ ಮಾಡುವುದರಿಂದ ಕೂಡ ಈ ರೀತಿ ಗೊರಕೆ ಬರುವಂಥದ್ದು ಸಹಜ. ಹಾಗೆ ಸಹಜವಾಗಿ ನೋಡುವುದಾದರೆ ಕಫ ಪ್ರಕೃತಿ ಇರುವಂಥವರು ವಿಶೇಷವಾಗಿ ಹೆಚ್ಚಿನ ರೀತಿ ಗೊರಕೆ ಬರುವಂಥದ್ದು ಲೋಕರೂಢಿಯಲ್ಲಿ ಇರುವಂಥದ್ದು. ಹಾಗೆ ರಾತ್ರಿ ಹೊತ್ತು ಮಿತವಾದ ಆಹಾರವನ್ನು ಸೇವನೆ ಮಾಡಿ ಹಾಗೆ ಹೆಚ್ಚಿನ ರೀತಿ ತರಕಾರಿಗಳನ್ನ ತಿನ್ನುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ. ಲಿಮಿಟ್ ಆಗಿರಲಿ. ಹೆಚ್ಚಿನ ರೀತಿ ಫಂಕ್ಷನ್ಗೆ ಅಲ್ಲಿಲ್ಲೇ ಹೋಗಿರ್ತೀವಿ, ಹೆಚ್ಚಿನ ರೀತಿ ಆಹಾರ ಸೇವನೆ ಮಾಡಿಬಿಡ್ತೀವಿ, ಆ ಥರದ್ದೆಲ್ಲ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಲಿಮಿಟಾಗಿ ಆಹಾರವನ್ನು ತಗೊಳ್ಳಿ. ತರಕಾರಿ ಆದಷ್ಟು ಕ್ಯಾರೆಟು, ಮುಲ್ಲಂಗಿ ಇಂಥದ್ದನ್ನು ಸೇವನೆ ಮಾಡಿ ನಿಮಗೆ ಗೊರಕೆ ಹೊಡೆಯುವುದರಿಂದ ಮುಕ್ತಿ ಆಗುತ್ತೆ ಎನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಅನುಭವದಲ್ಲಿ ಹೇಳುವಂಥದ್ದು. ಈ ರೀತಿ ಬಜ್ಜಿ, ಬೋಂಡ, ಸಮೋಸ, ಫ್ರೈ ಆಗಿರ್ತಕ್ಕಂಥ ಚಿಕನ್ನು, ಮಟನ್ನು ಇಂಥದ್ದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬ ಅನುಕೂಲ. ಈಗ ಚಳಿಗಾಲ ಮತ್ತು ಮಳೆಗಾಲ ಬಂದಾಗ ನಾವೇನು ಮಾಡ್ತೀವಿ, ಈ ಥರ ರುಚಿಯಾಗಿ ಚಳಿ ಇದೆ ಅಂಥೇಳಿ ಎಲ್ಲ ಪದಾರ್ಥಗಳನ್ನ, ಕರಿದ ಪದಾರ್ಥಗಳನ್ನ ತಿನ್ನುವಂಥದ್ದು ನಾವು ರೂಢಿ ಮಾಡಿಕೊಳ್ತೀವಿ. ಅದರಿಂದ ಕೂಡ ಗೊರಕೆ ಬರುವಂಥ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಮತ್ತು ಕೆಲವೊಬ್ಬರು ಹೇಳುವಂಥ ಪ್ರಕಾರವಾಗಿ ಹೇಳುವುದಾದರೆ ಜೆನೆಟಿಕ್ ಆಗಿ ವಂಶ ಪಾರಂಪರ್ಯಾಗಿ ಕೆಲವೊಬ್ಬರು ನಮ್ಮ ತಾತ, ತಂದೆ, ಮುತ್ತಾತ ಅವರೆಲ್ಲ ಹೊಡಿತಾ ಇದ್ರೆ ನಮಗೂ ಕೂಡ ಬರುತ್ತೆ ಅನ್ನುವಂಥದ್ದು ವಾಡಿಕೆಯಲ್ಲಿದೆ. ಅದು ಏನೇ ಆಗಲಿ, ಎತ್ತೇ ಆಗಲಿ, ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿದ್ರೆ ಇಂಥ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಈ ರೀತಿ ಮಾಡಿ ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡಿಕೊಳ್ಳಿ. ಗೊರಕೆ ಹೊಡೆಯುವಂಥದ್ರಿಂದ ಮುಕ್ತಿ ನೀಡಿ ಪಕ್ಕದಲ್ಲಿ ಇರುವಂಥವ್ರಿಗೆ ಕೂಡ ಸುಖವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಲು ಸಹಕರಿಸಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಗೊರಕೆ ಹೊಡೆಯೋದನ್ನು ಮಾತ್ರ ನಿಲ್ಲಿಸಿ. ಶುಭ ದಿನ.